Hi friends, welcome to my channel. First time nan channel nortidre subscribe maadkolli friends. Ivattondashtu computer embroidery work maadidhe adu torsona anta idu computer embroidery work maadi matte kaiyalli hand work maadidini adu yav tara bandide anta nodi design nu nortta irbodu idu bandu boat neck ide back neck bekandre illu naavu design idu open maadi ittkobodu avaru illi open beda andidike nan aage idu note maadidini nodi. ಇದು ಬಾರ್ಡ್ರ್ ಅದೇ ಥರ ಇರಲಿ ಅಂತ ಇಷ್ಟು ಮಾತ್ರ ಇನ್ನೋಟ್ ಮಾಡಿ ಈ ಡಿಸೈನ್ ಇಷ್ಟೇ ಸಾಕು ಅಂದರೆ ಇಟ್ಟು ಬೇಕಂದರೆ ಬೇರೆ ಏನಾದರೂ ಮಾಡ್ಕೋಬೋದು. ನಾನು ಅದೇ ಬಟ್ಟೆಲೆ ಪ್ಯಾಚ್ ಮಾಡಿದ್ದೀನಿ. ಮತ್ತು ಮಾಮೂಲಿ ನೆಕ್ಗೆ ಡಿಸೈನ್ ಬಂದಿದೆ ನೋಡಿ ಇದೇ ರೀತಿ. ಇದು ಬಂದ್ಬಿಟ್ಟು ಇದು ಡಿಸೈನ್ ಅಷ್ಟೇ ಐತೆ. ಅದಕ್ಕೆ ಸ್ಟೋನ್ ಅಂಟಿಸಿದ್ದೀನಿ ಮತ್ತು ಬೀಡ್ಸು ಅಂಟಿಸಿದ್ದೀನಿ. ಬೀಡ್ಸ್ ಸ್ಟಿಚ್ ಮಾಡಿದ್ದೀನಿ, ಬೀಡ್ಸನ್ನು ಸ್ಟೋನ್ಸ್ನ ಅಂಟಿಸಿದ್ದೀನಿ. ಮತ್ತು ಹ್ಯಾಂಡ್ಸಿಗೆ ಬಂದುಬಿಟ್ಟು ಈ ರೀತಿ ಒಂದು ದೊಡ್ಡದೊಂದು ಮ್ಯಾಂಗೋ ಡಿಸೈನ್ ಇತ್ತು ನೋಡಿ, ಕಡೆ ನೋಡ್ತಾ ಇರ್ಬೋದು ನೀವು. ಈ ರೀತಿ ಇತ್ತು ಡಿಸೈನು. ಇದೇ ಡಿಸೈನ್ಗೆ ನಾನು ಇದನ್ನು ಬೇರೆ ಮ್ಯಾಂಗೋ ಡಿಸೈನ್ನ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಅದು ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿ ಅವರು ಸಿಂಪಲ್ಲಾಗೋಯ್ತು ಅಂತ ಕೇಳಿದರು. ಅದಕ್ಕೆ ಸ್ಟೋನು ಬೀಡ್ಸು ಇದೆಲ್ಲ ಬೀಡ್ಸು ಸ್ಟಿಚ್ ಮಾಡಿರೋದು. ಇದೇನು ಬಿದ್ದೋಗಲ್ಲ, ನೀರು ಹಾಕಿದ್ರು ಈ ಬೀಡ್ಸ್ ಏನು ಬೀಳಲ್ಲ. ಇದು ಮಾತ್ರ ಸ್ಟೋನ್ ಮಾತ್ರ ನೀರಿಗೆ ಹಾಕಿ ನೆನೆಸೋದು ಆ ಥರ ಮಾಡೋದ್ರಿಂದ ಬಿದ್ದೋಗೋ ಚಾನ್ಸ್ ಇರುತ್ತೆ ಇದು ಬೀಡ್ಸು. ಯಾಕಂದರೆ ಗಮ್ಮ ಕಣಿಸಿರ್ತೀವಿ, ಗಮ್ ಇರೋವರೆಗೂ ಇರುತ್ತೆ. ನೀರಿಗೆ ಹಾಕಿದ ಮೇಲೆ ಅದು ಸ್ವಲ್ಪ ಅಂದರೆ ಸಡನ್ನಾಗಿ ಬೀಳಲ್ಲ, ಸ್ವಲ್ಪ ನೆನೆಸಿ ವಾಶ್ ಮಾಡ್ತಾ ಮಾಡ್ತಾ ಬಿದ್ದೋಗುತ್ತೆ. ಇದು ಬೀಳಲ್ಲ, ಇದು ನೀವು ಎಷ್ಟೇ ವಾಶ್ ಮಾಡಿದ್ರೂ ಬೀಡ್ಸ್ ಇದು ಸ್ಟಿಚ್ ಮಾಡಿದಿರೋದ್ರಿಂದ ಬೀಳೋದಿಲ್ಲ. ಮಾಮೂಲಿ ಕೈಗೂ ಅದೇ ರೀತಿಯೇ ಡಿಸೈನ್ ಬಂದಿದೆ ನೋಡಿ. ಇದು ಕೈಯಲ್ಲಿ ಎರಡು ಮೂರು ಕಲರ್ ಇರೋದ್ರಿಂದ ನಾನು ಮಾಮೂಲಿ ಸ್ಯಾರಿ ಬಂದು ಎಲ್ಲೋ ಕಲರ್ ಇದೆ, ಎಲ್ಲೋ ಕಲರು ಗೋಲ್ಡ್ ಎಲ್ಲೋ ಕಲರು ಅದು ಮತ್ತು ಗ್ರೀನು ಮ್ಯಾಚ್ ಮಾಡಿ ಡಿಸೈನ್ ಮಾಡಿದ್ದೀನಿ. ಒಂಥರ ಫ್ಲವರ್ ಡಿಸೈನ್ ಇದು, ಫ್ಲವರು ಈ ಕಡೆ ಬಂದು ಗ್ರೇಪ್ಸ್ ಥರ ಫ್ಲವರ್ ಥರ ಇದೆ ನೋಡಿ. ಇದಂತೂ ಮ್ಯಾಂಗೋ ಅಂತೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ, ನೀವು ನೋಡ್ತಾ ಇರ್ಬೋದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಮತ್ತು ಇದು ಅಷ್ಟೇ ಸ್ಟೋನು ಮತ್ತು ಬಾಲ್ ಚೆನ್ನಲ್ಲಿ ಅಂಟಿಸಿದ್ದೀನಿ ನೀಟಾಗಿ. ಇಲ್ಲಿ ಬಂದಿದೆ ಡಿಸೈನು ಅದೇ ರೀತಿ ಅಂಟಿಸಿ ನೀಟಾಗಿ ಚೆನ್ನಾಗಿ ಬಂದಿದೆ ಡಿಸೈನ್. ಒಟ್ಟಲ್ಲಿ ಇದು ಹಾಗೆ ನೋಡಿದ್ರೆ ತುಂಬ ಲುಕ್ಕಾಗಿ ಕಾಣಿಸುತ್ತೆ, ಇದರಲ್ಲಿ ಅಷ್ಟು ಇದಾಗಿ ಕಾಣಿಸ್ತಿಲ್ಲ ಅನ್ಕೋತೀನಿ. ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಡಿಸೈನು ನೋಡಿ, ಈ ರೀತಿ ಬಂದಿದೆ. ಇದು ಮಾಮೂಲಿ ಫ್ರಂಟಲ್ಲಿ ನಾರ್ಮಲ್ ನೆಕ್ ಇದೆ, ನಾರ್ಮಲ್ ನೆಕ್ಕಿಗೂ ಈ ರೀತಿ ಮಾಡಿದ್ದೀನಿ ನೋಡಿ. ಮಾಮೂಲಿ ನಾರ್ಮಲ್ ನೆಕ್ಕು ಅದನ್ನು ಡಿಸೈನ್ ಸೇಮ್ ಎಲ್ಲದಕ್ಕೂ ನಾನು ಅದೇ ರೀತಿ ಬೀಡ್ಸು ಮತ್ತು ಸ್ಟೋನ್ ಎರಡನ್ನೂ ಹಾಕಿದ್ದೆ. ಫಸ್ಟೇ ಹೇಳಿದರೆ ಇಲ್ಲೇ ಏನಾದರೂ ಅನ್ಸೋದಕ್ಕೆ ರೆಡಿ ಮಾಡ್ತಿದ್ದೆ, ಅವ್ರು ಫಸ್ಟು ಸ್ಟೋನ್ ಬೇಡ ಅಂತ ಹೇಳಿಬಿಟ್ರು. ಆಮೇಲೆ ಡಿಸೈನ್ ಎಲ್ಲ ಆದಮೇಲೆ ಸಿಂಪಲ್ ಆಯಿತು, ಸ್ವಲ್ಪ ಇನ್ನೂ ಗ್ರ್ಯಾಂಡಾಗಿ ಬೇಕು ಅಂದ್ಕೊಂಡು ಹೇಳಿದ್ರು. ಅವಾಗ ನಾನು ಇನ್ನು ಇಲ್ಲೆಲ್ಲೂ ಸ್ಟೋನ್ ಲೈನ್ ಹಾಕೋಕ್ಕಾಗಲ್ಲ, ಈ ಕಡೆ ಇಲ್ಲಿ ಗ್ಯಾಪ್ ಇಲ್ಲ, ನಾವು ಫಸ್ಟ್ ಹೇಳಿದ್ರೆ ಇಲ್ಲೊಂದು ಲೈನ್ ಆದರೂ ಸ್ಕಿಪ್ ಮಾಡಿ ಏನೋ ಮಾಡ್ಬೋದಾಗಿತ್ತು. ಇವಾಗ ಅದಕ್ಕೇ ಒಂದು ಬೀಡ್ಸು ಮತ್ತು ಸ್ಟೋನ್ ಅಂಟಿಸಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್ ನೋಡಿ, ತುಂಬ ಚೆನ್ನಾಗಿದೆ. ಇದು ಬಂದು 10 ಇಂಚ್ ಇದೆ ಹ್ಯಾಂಡ್ಸು, 10 ಇಂಚು. ಆಮೇಲೆ ಬಾರ್ಡ್ರೆಲ್ಲ ಫುಲ್ಲು ಇದೆಯಲ್ಲ, ಯಾಕೆ ವೇಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಅವರು 10 ಇಂಚ್ ಬೀಡ್ಸ್ಕೊಂಡಿದ್ದಾರೆ. ಮಧ್ಯೆ ಮ್ಯಾಂಗೋ ಬಂದಿದೆ, ಕೆಳಗಡೆ ಬಾರ್ಡ್ರು, ಮಾಮೂಲಿ ಇಷ್ಟು ಇದ್ರ ಮೇಲಿಂದ ಮಾಮೂಲಿ ಬ್ಲೌಸ್ ಪೀಸ್ ಇತ್ತು. ಹಂಗೆ ಬಾರ್ಡ್ ಫುಲ್ಲು ಇಡ್ಸ್ಕೊಂಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸಿದೆ. ಹ್ಯಾಂಡ್ ವರ್ಕ್ ಅಂತೂ ಎದ್ದು ಕಾಣಿಸ್ತಾ ಇದೆ ಡಿಸೈನು, ಹಾಕೊಂಡ್ರೆ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಈ ರೀತಿ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್ ಈ ಡಿಸೈನ್ ಬಂದ್ಬಿಟ್ಟು. ಮತ್ತು ಇದೊಂದು ಬಂದುಬಿಟ್ಟು ಮಾಮೂಲಿ ಪಾಚಿ ಗ್ರೀನ್ ಇದೆ ಸ್ಯಾರಿ, ಆ ಸ್ಯಾರಿಲಿ ಮಾಡಿರೋದು. ಇದು ನವಿಲು ಪಿಕಾಕ್ ಡಿಸೈನು, ಚಿಕ್ಕದಾಗಿ ಚಿಕ್ಕ ಚಿಕ್ಕದು ಪಿಕಾಕ್ ಡಿಸೈನ್ ಬಂದಿದೆ ನೋಡಿ. ಇದಕ್ಕೇನು ಸ್ಟೋನ್ಗೇನು ಏನು ಅನಿಸಿಲ್ಲ, ಬೇಕು ಅಂದರೆ ಅಂಟಿಸ್ಕೋಬೋದು, ಇಲ್ಲಾಂದ್ರೂ ಏನು ಪರವಾಗಿಲ್ಲ. ಮಾಮೂಲಿ ಸೀರೆ ಇದು ಆಲ್ರೆಡಿ ಬ್ಲೌಸ್ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ನಾವು ಬೇರೆ ಕಲರ್ ಮಿಕ್ಸ್ ಮಾಡೋಕ್ಕೆ ಹೋದ್ರೆ ಕಾಣಲ್ಲ, ಹಂಗಾಗಿ ನಾನಿದು ಗೋಲ್ಡ್ ಕಲರ್ ಜಾಸ್ತಿ ತೊಗೊಂಡಿಲ್ಲ, ಔಟ್ಲೈನ್ ಮಾತ್ರ ಒಂದು ತೊಗೊಂಡಿದ್ದೀನಿ ನೋಡಿ. ಇನ್ನೆಲ್ಲ ಇದು ಗ್ರೀನು, ಪಾಚಿ ಗ್ರೀನ್ ಕಲರ್ ಇದು ನೀಟಾಗಿ ಬಂದಿದೆ. ಇದು ಮಾಮೂಲಿ ಇದು ಫ್ರಂಟು, ಫ್ರಂಟ್ ಇದು. ಮತ್ತು ಹ್ಯಾಂಡ್ಸಿಗೆ ಬಂದುಬಿಟ್ಟು ದೊಡ್ಡದೊಂದು ಪಿಕಾಕ್ ಹಾಕಿದ್ದೀನಿ, ಕೆಳಗಡೆ 2 ಲೈನ್ ಹಾಕ್ಬಿಟ್ಟು ನೋಡಿ, ದೊಡ್ಡದೊಂದು ಪಿಕಾಕ್ ಹಾಕಿದ್ದೀನಿ. ಆ್ಯಕ್ಚುಲಿ ಇದು ಬೇರೆ ಡಿಸೈನ್ದು, ಆದರೆ ಇದು ಪಿಕಾಕ್ ಇದು ಹಾಕಿದ್ದೀನಲ್ವ ಅದೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದೇ ಒಂದು ಪಿಕಾಕ್ ಹಾಕಿ ಹಾಕಿದ್ದೀನಿ ನೋಡಿ. ಇದು ಒಂಥರ ತುಂಬ ಚೆನ್ನಾಗಿ ಬಂದಿದೆ, ಮಧ್ಯೆ ಗೋಲ್ಡ್ ಮಿಕ್ಸ್ ಮಾಡಿ ಕಾಪರ್ ಕಲರ್ ಮಿಕ್ಸ್ ಮಾಡಿ ಮಾಡಿರೋದು. ಒಂದು ಸಿಂಗಲ್ ಪಿಕಾಕು ತುಂಬ ಚೆನ್ನಾಗಿದೆ ನೋಡಿ, ಈ ರೀತಿ ಟ್ರೈ ಮಾಡ್ಬೋದು. ಮತ್ತು ಇದೊಂದು ಇದು ಬಂದ್ಬಿಟ್ಟಿದ್ದೀನಿ, ಸ್ವಲ್ಪ ಪೆಂಡಿಂಗ್ ಇದೆ ತೋರಿಸೋಣ ಅಂತ ನೋಡಿ. ಇದು ಕ್ರೀಮ್ ಕಲರ್ ಇದೆ ಸ್ಯಾರಿ, ಇದು ಅಷ್ಟೇ ಒಂದೇ ಕಲರಲ್ಲೇ ರೆಡಿ ಮಾಡಿರುವಂಥದ್ದು ನೋಡಿ, ಒಂದೇ ಕಲರು ಮ್ಯಾಂಗೋ. ಇದು ಮ್ಯಾಂಗೋ ಡಿಸೈನ್ ಇದೆ ನೋಡಿ, ಆಲ್ರೆಡಿ ನೀವು ಬ್ಲೌಸಲ್ಲಿ ನೋಡ್ತಾ ಇರ್ಬೋದು. ಹಂಗೆ ಸೀರೆಯಲ್ಲಿರೋದ್ರಿಂದ ನಾನು ಮ್ಯಾಂಗೋ ಡಿಸೈನೇ ಸೆಲೆಕ್ಟ್ ಮಾಡಿದ್ದೀನಿ ನೋಡಿ. ಈ ರೀತಿ ಇದೆ ಡಿಸೈನು, ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ಇದನ್ನು ಸಿಂಗಲ್ ಕಲರ್ ಆದ್ರೂ ಡಿಸೈನ್ ಮಾತ್ರ ಚೆನ್ನಾಗಿ ಕಾಣಿಸ್ತಾ ಇದೆ, ಏನು ಅಷ್ಟು ಇದಾಗ ಒಂದೇ ಕಲರ್ ಅಂತೇನಿಲ್ಲ. ಆದರೆ ಇದು ಕಲರ್ ಗೋಲ್ಡ್ ಮಿಕ್ಸ್ ಆಗಿರೋದ್ರಿಂದ
ಈ ಕಲರು ಸಿಂಗಲ್ ಕಲರ್ ಇದೆ, ಎದ್ದು ಕಾಣಿಸ್ತಾ ಇದೆ. ಇದು ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಇದು ಡಲ್ ಆಗ್ಬಿಡುತ್ತೆ ಡಿಸೈನು, ಕಾಣಿಸಲ್ಲ. ಇದು ಗೋಲ್ಡ್ ಮಿಕ್ಸ್ ಇರೋದ್ರಿಂದ ನಾವು ಇದಕ್ಕೆ ಸಿಂಗಲ್ ಕಲರ್ ಹಾಕಿದ್ರೇ ಎದ್ದು ಕಾಣಿಸೋದು, ಇಲ್ಲಾಂದರೆ ಕಾಣಿಸಲ್ಲ. ಮಾಮೂಲಿ ಈ ಕಡೆ ಹಾಕಿದ್ದೀನಿ. ಇದು ಬ್ಲೌಸ್ ಹೇಗೆ ಬರುತ್ತೆ ಹಾಗೆ ಡಿಫ್ರೆಂಟು. ಮಾಮೂಲಿ ಹ್ಯಾಂಡ್ಸ್ ಹ್ಯಾಂಡ್ಸ್ಗೆ ಈ ಕಡೆ ಹಾಕಿದ್ದೀನಿ. ಸ್ವಲ್ಪ ಫೋಲ್ಡಿಂಗ್ ಆಗಿದೆ, ಸ್ಟಿಚ್ ಮಾಡಬೇಕು ಇವಾಗ. ಇದು ಸ್ವಲ್ಪ ಐರನ್ ಮಾಡಿಕೊಂಡು ಸ್ಟಿಚ್ ಮಾಡಬೇಕು. ಈ ರೀತಿ ಇದು ನೋಡಿ, ಈ ಕಲರ್ ಇದೆ ಸೀರೆ, ಕ್ರೀಮ್ ಕಲರ್ ಇದೆ. ಈ ರೀತಿ ಎಂಬ್ರಾಯ್ಡಿಂಗ್ ವರ್ಕ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಸ್ಟಿಚ್ ಮಾಡಬೇಕು, ಸ್ಟಿಚ್ ಹಾಕಿ ಆದಮೇಲೆ ಬೇಕಾದರೆ ಆಮೇಲೆ ತೋರಿಸ್ತೀನಿ. ಇದೊಂದು ಎಂಬ್ರಾಯ್ಡಿಂಗ್ ಬ್ಲೌಸ್ ರೆಡಿ ಮಾಡಿದ್ದೀನಿ ನೋಡಿ, ಹೇಗೆ ಬಂದಿದೆ ಡಿಸೈನ್ ಅಂತ. ಚಿಕ್ಕ ಚಿಕ್ಕದಾಗಿ ಪಿಕಾಕು ಮತ್ತು ಲೋಟಸ್ಸು ಅಂದರೆ ತವರವು ಬಳ್ಳಿ ಥರ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ರೌಂಡ್ ನೆಕ್ಕು, ನಾನು ಸ್ಟೋನ್ ಏನು ಇಟ್ಟಿಲ್ಲ, ಅವರೇನು ಸ್ಟೋನ್ ಏನು ಬೇಕು ಅಂತ ಹೇಳಿಲ್ಲ. ಅದೇನು ಡಿಸೈನ್ ಬರುತ್ತೆ ಅದನ್ನೇ ಮಾಡಿ ಅಂತ ಹೇಳಿದ್ದಾರೆ. ಹಂಗಾಗಿ ನೋಡಿ, ರೌಂಡ್ ನೆಕ್ಕು ತುಂಬ ಚೆನ್ನಾಗಿ ಬಂದಿದೆ. ರೌಂಡ್ ನೆಕ್ಕಲ್ಲಿ ಇಟ್ಟಿದ್ದೀನಿ. ಪಿಂಕ್ ಕಲರು ಸ್ಯಾರಿ, ರಾಮ ಗ್ರೀನ್ ಥರ ಸ್ಯಾರಿ ಇರೋದು. ಪಿಂಕ್ ಬ್ಲೌಸು ನೋಡಿ. ಇದು ಹ್ಯಾಂಡ್ಸು, ಹ್ಯಾಂಡ್ಸು ಬಂದುಬಿಟ್ಟು ಲೋಟಸ್ಸು ಇದೆ, ಮತ್ತು ಇದು ಏನು ಡಿಸೈನ್ ಇದೆ ಇದು ಇದೆ. ಇದು ದೊಡ್ಡದಾಗುತ್ತೆ ಬೇಡ ನಮಗೆ, ಈ ಥರ ಚಿಕ್ಕದಾಗೆ ಬಾರ್ಡ್ರ್ ಥರ ಬೇಕು ಅಂತ ಹೇಳಿದ್ರು ನೋಡಿ. ಚಿಕ್ಕದಾಗಿ ಇನ್ನೇನು ಇಟ್ಟಿಲ್ಲ, 5 ಇಂಚು ಹ್ಯಾಂಡ್ಸ್ ಇಟ್ಬಿಟ್ಟು ಇಟ್ಟಿರೋದು. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು ನೋಡಿ. ಇಲ್ಲ ಮುಂದೇನು ಸೇಮ್ ಅದೇ ರೀತಿನೇ ಇಟ್ಟಿದ್ದೀನಿ. ಲೋಟಸ್ ಇದಕ್ಕೆಲ್ಲ ನೆಕ್ಕಿಗೆಲ್ಲ ಹಿಂದೆ ಎಲ್ಲ ಮುಂಗೆ ಬಂದಿದೆ, ಇದೇ ಥರ ಇತ್ತು ಡಿಸೈನು. ಅವರು ಈ ಡಿಸೈನ್ ಬೇಡ ಅಂತ ಹೇಳಿದ್ರು, ಸ್ಲೀವ್ಸ್ಗಿದ್ದು ಬೇಡ, ಚಿಕ್ಕದಾಗಿ ಬಾರ್ಡರ್ ಥರ ಬೇಕು ಅಂತ ಹೇಳಿದ್ದಕ್ಕೆ ನಾನು ಅದರಲ್ಲಿ ಇದೊಂದು ಡಿಸೈನ್ ಇತ್ತು. ಇಲ್ಲೇ ಸಣ್ಣ ಸಣ್ಣದಾಗಿ ಬಂದಿದ್ದೀರಾ ನೋಡಿ, ಇಲ್ಲಿ ಪಿಕಾಕು ಈ ಥರ ಈ ಡಿಸೈನ್ ಥರ. ಇದು ಇದು ಡಾರ್ಕ್ ಪಿಂಕ್ ಇತ್ತು, ಅದಕ್ಕೆ ನಾನಿಲ್ಲಿ ಪಿಂಕ್ ಆ್ಯಡ್ ಮಾಡಿಲ್ಲ. ಮಾಮೂಲಿ ಬ್ರೌನು ಮತ್ತು ಸೀರೆ ಕಲರ್ ಮಾತ್ರ ಹಾಕಿದ್ದೀನಿ ಇದಕ್ಕೆ. ಇಲ್ಲಿಗೆ ಮಾತ್ರ ಪಿಂಕ್ ಆ್ಯಡ್ ಮಾಡಿದ್ದೀನಿ. ಈ ಪಿಂಕ್ ಕಲರ್ ಇತ್ತಲ್ಲ ಅದಕ್ಕೆ ಇಲ್ಲಿ ಪಿಂಕ್ ಆ್ಯಡ್ ಮಾಡಿ ಡಿಸೈನ್ ಮಾಡಿದ್ದೀನಿ ನೋಡಿ. ಡಿಸೈನ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ. ರೌಂಡ್ ನೆಕ್ ಇದು, ನಾನು ಹಾಗೆ ಸ್ಲೀವ್ ಇದು ಹ್ಯಾಂಡ್ ಇದಕ್ಕೆ ಡೋರಿಗೆ ಈ ಥರ ಸಿಂಪಲ್ಲಾಗಿ ಸೀರೆಲ್ಲ ಮಾಡಿದ್ದೀನಿ. ಬೇಕು ಅಂದರೆ ಡಿಸೈನಾಗಿ ಬೇಕು ಗೊಂಡೆ ತೆಗ್ದು ಹಾಕೋಬೋದು, ಇಲ್ಲ ಬೇಡ ಅಂದರೆ ಇದನ್ನು ಚೆನ್ನಾಗಿರುತ್ತೆ. ಇವೆಲ್ಲ ಇದನ್ನೇ ಇಷ್ಟಪಡೋದು. ಈ ಥರ ಇದೆ, ಈ ಥರ ಡಿಸೈನು ತುಂಬ ನೀಟಾಗಿ ಬಂದಿದೆ, ಫಿನಿಷಿಂಗ್ ಇಲ್ಲ.